ದೀವಿಕೆ ಅಮಾವಾಸ್ಯೆ ಕತೆ, ಆಡಿ ಅಮಾವಾಸ್ಯೆ ಕತೆ ಅಂತಂತಾರಲ್ಲ ಆ ಕತೆ ಇದು. ಶಕ್ತಿ ಗಣೇಶನ್ನ ಭಕ್ತಿಯಲ್ಲಿ ಬಲಗೊಂಡು ಭಕ್ತಿಪೂರ್ವಕವಾಗಿ ಸುತೆಯರೆಲ್ಲ ಮುತ್ತೈದು ತನ ಬೇಡಿ ಹೋಗಿದ ವ್ರತವ ವಿಚಿತ್ರ ಕಥೆಯನ್ನು ಕೇಳುವೆ ಕೇಳಿರೆಲ್ಲ. ಜಯಮಂಗಳ ಶುಭಮಂಗಳ. ಕತ್ತಲೆ ರಾಯನಿಗೆ ಪುತ್ರ ಹುಟ್ಟಿದನೆಂದು ವಿಪ್ರರು ಭೂಸುರರು ಎಲ್ಲ ನೆರೆದರು ಮತ್ತು ನಾಮಕರಣವನ್ನು ಮಾಡಿ ಇಟ್ಟರು ಕಾಳಿಂಗರಾಯನೆಂಬ ಹೆಸರು. ಜಯಮಂಗಳ ಶುಭಮಂಗಳ. ಕತ್ತಲೆ ರಾಯನ ಮಗ ಕಾಳಿಂಗರಾಯನು ಅತ್ತಿಯಿಂದ ಬೇಟೆಯಾಡ ಹೊರಟನು. ವಿಚಿತ್ರದ ಹುಲಿ ಕಂಡು ಮೂರ್ಛೆ ಹೋದೆನೆಂದು ಮಾತಾಪಿತೃಗಳಿಗೆ ಬಂದು ಅರಿವಿದರು. ಜಯಮಂಗಳ ಶುಭಮಂಗಳ. ಜ್ಯೋತಿಷ್ಠರನ್ನು ಕರೆಸಿ ಜಾತಕವನ್ನು ಓದಲು 16 ವರ್ಷದ ಗಂಡ ಉಂಟು ಅವಗೆಂದು ತಿಳಿದು ಸೌಭಾಗ್ಯವತಿ ಮಡದಿ ಮನೆಗೆ ಬರಲು ಬಂದ ಗಂಡ ಪರಿಹಾರವಾಗುವದೆಂದರು. ಜಯಮಂಗಳ ಶುಭಮಂಗಳ. ಪಟ್ಟವಾಳಿಯ ಸೆರಗಲ್ಲಿ 10,000 ಹೊನ್ನು ಕಟ್ಟಿದರು. ಆ ಕ್ಷಣದಲ್ಲಿ ಸತ್ತ ಸಭಕ್ಕೆ ಹೆಣ್ಣು ಕೊಡುವರುಂಟೋ ಎನ್ನುತ್ತಲೇ ಪಟ್ಟಣದೊಳಗೆಲ್ಲ ಸಾರಿ ಪೇಳಿದರು. ಜಯಮಂಗಳ ಶುಭಮಂಗಳ. ಸತ್ತ ಸವದ ಸೆರಗಲ್ಲಿ 100 ಜೋಳಿಗೆ ಹೊನ್ನು ಕಟ್ಟಿ ತಂದಿಟ್ಟರು ಬೇಗದಿಂದಲೇ. ಈ ಜೀವ ಹೋದ ಸಭಕ್ಕೆ ಕನ್ಯೆಯನ್ನು ಕೊಡುವರುಂಟೋ ಎನ್ನುತ್ತಲೇ ಸೇವಕರು ಊರೊಳಗೆ ಅರುಗಿದರು. ಜಯಮಂಗಳ ಶುಭಮಂಗಳ. ಊರೊಳಗೆ ಒಬ್ಬ ವೈದಿಕ ಬ್ರಾಹ್ಮಣನಿಗೆ ಇರುವರು 7 ಮಂದಿ ಕನ್ನಿಕೆಯರು. ಅಣ್ಣ ಅತ್ತಿಗೆಯರಲ್ಲಿ ಕನ್ನಿಕೆಯರನ್ನು ಬಿಟ್ಟು ಪುಣ್ಯ ಸತಿ ಪುರುಷರು ಕಾಶಿಗೆ ಹೋದರು. ಜಯಮಂಗಳ ಶುಭಮಂಗಳ. ಅಣ್ಣ ಅತ್ತಿಗೆಯರಲ್ಲಿ ಕನ್ನಿಕೆಯರನ್ನು ಬಿಟ್ಟು ಪುಣ್ಯವಂತರು ಕಾಶಿಗೆ ಹೋದರೆಂದು ತಿಳಿದು ಮನ್ನರಾಯನ ಮಗ ಮೂರ್ಛೆ ಹೋದನೆಂದು ಕನ್ನಿಕೆಯರ ಕೊಡಿರೆಂದು ಎರಗಿದರು. ಜಯಮಂಗಳ ಶುಭಮಂಗಳ. ಅಣ್ಣ ಅತ್ತಿಗೆ ಕೂಡಿ ಆಲೋಚನೆ ಮಾಡಿ ಬಣ್ಣ ಬಂಗಾರ ಹೊನ್ನಿನ ಜೋಳಿಕೆಯು ಚಂದದಿಂದಲೇ ನಮಗಾಗುವುದು ಎಂದೆನುತ ಕನ್ನಿಕೆಯನು ತರ ಒಪ್ಪಿದರು. ಜಯಮಂಗಳ ಶುಭಮಂಗಳ. ಆಗ ಮಾಂಗಲ್ಯವ ತಂದು ಬೇಗ ಕಂಕಣವ ಕಟ್ಟಿ ಶೀಘ್ರದಲ್ಲಿ ದಾರೆಯನ್ನು ಎರೆದುಕೊಟ್ಟರು. ಬಾಳ ಹೊತ್ತಾಯಿತು ವೇಳೆ ಮೀರಿತು ಎಂದು ಭಾಗೀರಥಿ ತಟಕೆ ನಡೆತಂದರು. ಜಯಮಂಗಳ ಶುಭಮಂಗಳ. ಕಾರೆಂಬ ಕತ್ತಲೆ ಬೋರೆಂಬ ಮಳೆ ಕರೆಯಲು ಅರಣ್ಯ ಅಡವಿಯಲ್ಲಿ ತಂದಿರಿಸಿದರು. ನಾರಿಯನೇ ನಿನ್ನ ನಾಥನನ್ನು ಕಾಯ್ದುಕೋ ಎನ್ನುತ್ತಲೇ ಸಾರರು ಅಲ್ಲಿಂದ ತಿರುಗಿಪೋದರು. ಜಯಮಂಗಳ ಶುಭಮಂಗಳ. ಅಂದ ಮಾತನ್ನು ಕೇಳಿ ನೊಂದು ತನ್ನ ಮನದಲ್ಲಿ ಇಂದಿರಾಪತಿಯೇ ಗತಿಯೆಂದೆನುತ ತಂದೆ ತಾಯಿಗಳನ್ನು ಮನದಲ್ಲಿ ನೆನೆಯುತ್ತ ರಂಬೆ ಅತಿಯೇ ದುಃಖವ ಪಡುತ್ತಿದ್ದಳು. ಜಯಮಂಗಳ ಶುಭಮಂಗಳ. ಅರಣ್ಯದೊಳಗೆ ಅವರಿಬ್ಬರು ಇರಲು ಕಾಳೆಂಬ ಕತ್ತಲೆ ಜಡಿಮಳೆ ಕರಿಯಲು ಕತ್ತಲೆ ರಾಯನು ಅತಿ ದುಃಖ ಪಡುತ್ತಲೇ ಅರಣ್ಯಕ್ಕೆ ತೆರಳಿದನೆ ತನ್ನ ಪತ್ನಿ ಸಹಿತ. ಜಯಮಂಗಳ ಶುಭಮಂಗಳ. 1 ಗಲ್ಲದಿ ಹಾಲು 1 ಗಲ್ಲದಿ ಬೆಣ್ಣೆ ಕಂದಮ್ಮ ನಿನಗ್ಯಾಕೆ ಈ ಕಡು ದುಃಖವೇ. ರಂಬೆ ಬಾರಮ್ಮ ನಮ್ಮ ಮಂದಿರಕ್ಕೆ ಎಂದು ಚಂದವುಳ್ಳ ಸೊಸೆಯ ಕರೆದಳಾಗ. ಜಯಮಂಗಳ ಶುಭಮಂಗಳ. ಅತ್ತೆಯನಗಾಗಿ ಈ ಚಿಕ್ಕ ಕಾಳಿಂಗನ ಪಡದಿ ಎತ್ತ ಬಿಡಲಾರೆನು ಈ ಚಿಕ್ಕ ಕಾಳಿಂಗನ ಮತ್ತು ಕಾಳಿಂಗನ ಬಿಟ್ಟು ಹೋದರೆ ಹೇಗೆ ಸತ್ಯಲೋಕಕ್ಕೆ ನಾನು ಹೋಗುವೆನೆಂದಳು. ಜಯಮಂಗಳ ಶುಭಮಂಗಳ. ರೊಕ್ಕದಾಸೆಗಾಗಿ ಕೊಟ್ಟವರು ನಮ್ಮವರು ಮತ್ತೆ ಆ ಊರ ಹೋಗಲಾರೆ ಎಂದು ಅಟ್ಟು ಉಂಬೆ ಅಡಿವೆಯಲ್ಲಿ ಚಿತ್ತದೊಲ್ಲಭನನ್ನು ಹತ್ತಿರದಲ್ಲಿದ್ದು ಕಾಯ್ದುಕೊಂಬೇನು. ಜಯಮಂಗಳ ಶುಭಮಂಗಳ. ಕಾರೆಂಬ ಕತ್ತಲೆಯಲು ಬೋರೆಂಬ ಮಳೆ ಕರೆಯಲು ಅರಣ್ಯದ ಅಡವಿಯೊಳಗೆ ವೇಳೆ ಬರುವ ತನಕ ಪ್ರಾಣವಲ್ಲಭನನ್ನು ಸಾರದೆ ನಾನಿಂತು ಕಾಯ್ದುಕೊಂಡಿರುವೆನು. ಜಯಮಂಗಳ ಶುಭಮಂಗಳ. ಆ ಮಾತು ಕೇಳಿ ಅತಿ ಕ್ಲೇಶ ಪಡುತ್ತಲೇ ಬಂದ ಭೂಪನು ತನ್ನ ಅರಮನೆಗೆ. ಅಂದು ಉದಯವಾಗಲು ರಂಬೆಯರ ಮಕ್ಕಳ ಚಂದದಿ ಪುಷ್ಪಗಳ ತರ ನಡೆದರು. ಜಯಮಂಗಳ ಶುಭಮಂಗಳ. ಗೋಪಾಲಕರು ಒಬ್ಬ ಆ ಸಮಯದೊಳಗೆ ಗೋಗಳ ಕರ ಕಂಡು ಬರುವುದನ್ನು ತರುಣಿ ಕಂಡು ಊರೊಳಗೆ ಇಂದು ಏನು ಸುದ್ದಿ ಎಂದು ಕೇಳಲು ದೀವಿಕೆ ಅಮಾವಾಸ್ಯೆಯು ಲೋಕದೊಳಗೆಂದನು. ಜಯಮಂಗಳ ಶುಭಮಂಗಳ. ಹೋದ ವರುಷದ ಎನ್ನ ತಾಯಿ ತಂದೆ ಮನೆಯಲ್ಲಿ ಮಾಡಿದ ಈ ವ್ರತವನ್ನು ಮರೆತೆನು ನಾನು. ಗೋಪಾಲಕನು ನೆನಪು ಮಾಡಿದಾನೆಂದು ಮಾನುನಿ ಮಣಿದಾನು ಚಿಂತಿಸಿದಳು. ಜಯಮಂಗಳ ಶುಭಮಂಗಳ. ಊರೊಳಗೆಲ್ಲ ಢಾಣ ದೀವಿಕೆ ನೋಹಿ ಮಾಡಬೇಕೆಂಬೋ ಸಂಭ್ರಮದಿಂದ ಗೋವುಗಳ ಕಾಯ್ದುಕೊಂಡು ಹೂವುಗಳ ಕೊಯ್ದುಕೊಂಡು ನಾರಿಮಣಿಯರೆಲ್ಲರೂ ತೆರೆದಂದರು. ಜಯಮಂಗಳ ಶುಭಮಂಗಳ. ರಾಯನ ಹಿರಿತಂಗಿ ಭೂಪಾವನ ಮಡದಿ
ನೀರ ತಟದಲ್ಲಿ ಕುಳಿತಿದ್ದಳು. ಬರುವ ಭಾಮೆಯರೆಲ್ಲರನ್ನ ಕಂಡು ನೋಗಿಯ ಸಂಭ್ರಮವನ್ನು ಕೇಳಿದಳು. ಜಯಮಂಗಳ ಶುಭಮಂಗಳ. ಆಷಾಢ ಮಾಸದ ಅಮಾವಾಸ್ಯ ದಿನದಲ್ಲಿ ಈ ವ್ರತ ಮಾಡಲು ಈಶನ ಒಲಿಮೆಯು ನಮಗಾಗುವುದು. ಪೋಷಿಸಿ ಪತಿಯನ್ನ ದೋಷ ಶ್ರಾಯ ಮಾಡುವುದೆಂದು ಸಂತೋಷದಿ ಬಾಲೆ ಭಾಮಿನಿಯರು ನುಡಿದರು. ಜಯಮಂಗಳ ಶುಭಮಂಗಳ. ಆ ಮಾತನ್ನು ಕೇಳಿ ಅತಿ ಹರುಷದಿಂದಲೇ ಬಂದಳು ಭಾಗೀರಥಿ ತಡಕೆ. ವಿಂದು ಮಡಿಯ ನುಟ್ಟು ಸಂದೇಹವಿಲ್ಲದೆ ಶವ ಬಿದ್ದ ಸ್ಥಳಕ್ಕೆ ನಡತಂದಳು. ಜಯಮಂಗಳ ಶುಭಮಂಗಳ. ಆ ಯಮುನ ತಟದಲ್ಲಿ ಬೇಗ ಸ್ನಾನವ ಮಾಡಿ ದೇವಾಂಗ ಪಟವಾಳಿಯನ್ನು ಉಟ್ಟು ಮಾನುನಿ ಮಣಿಧಾನು ಒಂದೇ ಚಿತ್ತದಿ ದೀವಿಕೆ ನೋಕಿಯ ಮಾಡಲು ಚಿಂತಿಸಿದಳು. ಜಯಮಂಗಳ ಶುಭಮಂಗಳ. ಚಿತಿಗೆಯನ್ನು ಮುರಿದು ಢಾಣ ದೀವಿಕೆಯು ಮಾಡಿ ಶೀಘ್ರದಿ ಮಣಲ ಭಂಡಾರವೂ ಮಾಡಿ ನಾರು ಬತ್ತಿ ಹಾಕಿ ನೀರು ಎಣ್ಣೆಯ ನೆರೆದು ಅಂಗಣೆ ನೋಗಿದಳು ಅರಣ್ಯದೊಳಗೆ. ಜಯಮಂಗಳ ಶುಭಮಂಗಳ. ಆಗ ಚಿತ್ತವು ಮಾಡಿ ಅತಿ ಭಕ್ತಿಯಿಂದಲೇ ಬೇಗದಲ್ಲಿ ಮಣಲ ಮಿಟ್ಟಿಗೆಯು ಮಾಡಿ ಗೋಗಳ ಎದುರಿಗೆ ಕೊಂಡು ದೀವಿಗೆ ನೋಗಿಯ ಅಡವಿ ಅರಣ್ಯದಲ್ಲಿ ನೋಗಿದಳು. ಜಯಮಂಗಳ ಶುಭಮಂಗಳ. ಪಟ್ಟಣದ ಒಳಗೆಲ್ಲ ಡಾಣ ದೀವಿಕೆ ನೋಗಿಯನು ಅಷ್ಟು ಅಣ್ಣಯ್ಯರು ಭಂಡಾರವ ಹೊಡಿವರು. ನನ್ನ ಭಂಡಾರ ಹೊಡಿವುದು ಹೇಗೆಂದು ಅಂಗನೆ ತುಂಬಿದಳು ಕಣ್ಣೀರ. ಜಯಮಂಗಳ ಶುಭಮಂಗಳ. ಒಡ ಹುಟ್ಟಿದವರಿಂದ ಕಡು ದುಃಖ ಕಂಡ ಮಡದಿ ಮನದೊಳು ಮರುಗುತ್ತಿರಲು ನಂದಿಯ ನೇರಿ ಶಿವನು ಗೆಜ್ಜೆ ಪಡ ಹೊಳಗುತ್ತ ಅಂಗನೆ ಪಾರ್ವತಿ ಸಗಿತ ಬರಲು. ಜಯಮಂಗಳ ಶುಭಮಂಗಳ. ಪಾರ್ವತಿ ಪರಮೇಶ್ವರರು ಸುತ್ತಿ ಬರುವಾಗ ಅಲ್ಲಿ ಅಕ್ಕ ಮುಗಿ ದನಿ ಕೇಳಿ ಬರಲು ಪಾರ್ವತಿ ನಿಂತು ಆಲೈಸಿ ಕೇಳಲು ಮುಗುಡು ನಗೆಯಿಂದ ನೋಡಿದ ಹರನು. ಜಯಮಂಗಳ ಶುಭಮಂಗಳ. ಚಂದದಲ್ಲಿ ಅರಣ್ಯದೊಳಗೆ ಸಂಚರಿಸುತ್ತಿರಲು ನರಮನುಷ್ಯಧ್ವನಿ ಕೇಳ ಬರಲು ಇದೇನು ಕಾರಣವೆಂದು ಅರಿಯಲು ಬಂದರುವಾಗ ಅರಣ್ಯದೊಳಗೆ. ಜಯಮಂಗಳ ಶುಭಮಂಗಳ. ನಂದಿಯ ನೇರಿಕೊಂಡು ಕೆಂಜಡೆಯು ಧರಿಸಿಕೊಂಡು ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನು ಎಂದು ಅಂಗನೆಯನ್ನು ಕೇಳಲು ಇಂದಿನ ನೋಹಿದೆಂದು ಅರುಗಿದಾಳು. ಜಯಮಂಗಳ ಶುಭಮಂಗಳ. ಹಿಂದಕ್ಕೆ ಮಾಡಿದ ಡಾಣ ದೀವಿಕೆ ನೋಹಿಯನು ನನ್ನ ಅಣ್ಣಯ್ಯ ಭಂಡಾರ ಹೊಡೆದಾನು. ಇಂದು ಎನ್ನ ಭಂಡಾರವ ಹೊಡೆವರು ಯಾರೆಂದು ತುಂಬಿದಳೆ ನಾರಿಮಣಿ ಕಣ್ಣೀರನು. ದೇವೋತ್ತಮನೇ ಭೂಲೋಕದ ಕಷ್ಟವನು ಕೇಳುತ್ತಿರುವುದು ತಮಗೆ ಉಚಿತವಲ್ಲವೆಂದು ಭೂಭಾವನ ಮಡದಿ ಆಡಿದ ನುಡಿಯ ಕೇಳಿ ಜಂಬುಕೇಶ್ವರನು ನಗುತ್ತ ಪಾರ್ವತಿ ಮುಖ ನೋಡಿದರು. ಜಯಮಂಗಳ ಶುಭಮಂಗಳ. ಜಯಮಂಗಳ ಶುಭಮಂಗಳ. ಪಾರ್ವತಿ ದೇವಿ ಬಂದು ಕಥೆಯನ್ನ ಕೇಳಿದಳು. ಮಹಾದೇವನು ಭಂಡಾರ ಒಡೆದು ಕೊಟ್ಟನು ತಂದು ಕಮಂಡಲದಿ ಉದಕವನ್ನು ಸಿಡಿಸಲು ಭೂಮಂಡಲಾಧಿಪತಿಯು ಮೈ ಮುರಿತು ಎದ್ದನು. ಜಯಮಂಗಳ ಶುಭಮಂಗಳ. ಕಂಟಕದು ನೋಡಿ ಕನ್ಯೆ ನೀ ಯಾರಮ್ಮ, ಹೆಣ್ಣೆ ನೀ ಯಾರ ಮಗಳೆಂದನು. ಹೊನ್ನಿನ ಆಸೆಯಿಂದ ಕೊಟ್ಟವರು ನಮ್ಮವರು ನಿಮ್ಮವರು ದಾರಿ ಎರೆದುಕೊಂಡರು. ಜಯಮಂಗಳ ಶುಭಮಂಗಳ. ಕನ್ಯೆಯ ನುಡಿ ಕೇಳಿ ಘನ ಹರ್ಷದಿಂದಲೇ ನಿನ್ನ ಪುಣ್ಯದೆ ನಾನು ಉಳಿದೆನೆಂದ. ಮನೆಯ ಅರಸವನ ಕೇಳಿ ನಿಮ್ಮ ಹಿಮೆಯರ ಪುಣ್ಯ ಎಂದು ಹೀಗಾಯಿತು ಒದಗಿ ಬಂದದ್ದು ಎಂದಳು. ಜಯಮಂಗಳ ಶುಭಮಂಗಳ. ಆಗ ಚಿತ್ತವು ಮಾಡಿ ಅತಿ ಭಕ್ತಿಯಿಂದಲೇ ದಾನ ದೀವಿಕೆಯನ್ನು ಮಾಡಿ ಗೋಗಳನ್ನು ಎದುರೇಕೊಂಡು ದೇವಿಸಿ ಗೌರಿಯನ್ನು ಪೂಜಿಸಿದಳು ತನ್ನ ಪತಿಯೊಡನೆ ಕೂಡಿ. ಜಯಮಂಗಳ ಶುಭಮಂಗಳ. ನಾರಿ ಪುರುಷರು ಆನಂದದಿಂದ ಇರ್ತಿರಲು ಗೋವು ಕಾಯುವ ಮಕ್ಕಳು ಕಂಡರು. ರಾಯರೇ, ನಿಮ್ಮ ಸೊಸೆಯು ಮಗನು ಆನಂದದಿ ನೀರ ತಟದಲ್ಲಿ ಇರ್ತಿಗರು ಎಂದರು. ಜಯಮಂಗಳ ಶುಭಮಂಗಳ. ಅಂದ ಮಾತನು ಕೇಳಿ ಕತ್ತಲೆ ರಾಯನು ಮಂದಹಾಸದಲ್ಲಿ ಹೀಗೆಂದನು. ಸ್ವಾಮಿ ಶ್ರೀ ಹರಿಯ ದಯ ನಮಗಾಯಿತು ಎಂದನು ಮತ್ತು ವಿಪ್ರರ ಸಹಿತ ಕಾಣಬಂದನು. ಜಯಮಂಗಳ ಶುಭಮಂಗಳ. ಪುತ್ರ ಸೊಸೆಯನ್ನೇ ನೋಡಿ ಅತ್ಯಂತ ಹರ್ಷದಲ್ಲಿ ಪ್ರೀತಿಯಿಂದಲೇ ಭೂಪ ಕತ್ತಲೆ ರಾಯನು ನಮ್ಮ ಹಿರಿಯರ ಪುಣ್ಯದ ಫಲವು ಇದು ಎಂದಲೇ ಲಕ್ಷ ಗೋದಾನಗಳನ್ನು ಕೊಟ್ಟನು. ಜಯಮಂಗಳ ಶುಭಮಂಗಳ.
ಅತ್ತೆ ಮಾವನು ಮತ್ತು ಸುತ್ತು ಬಳಗವು ಬಂದರು. ಹತ್ತರ ಇದ್ದ ಗೆಳತಿಯರು ಬಂದರು. ಸತತ ಆತನು ಮತ್ತು ಹೇಗೆ ಬದುಕೀಗನು ಎಂದು ಅತಿ ಆಶ್ರಯದಿಂದ ನೋಡಬಂದರು. ಸತ್ತ ಆತನು ಮತ್ತು ಹೇಗೆ ಬದುಕಿದ ಎಂದು ಅತಿ ಆಶ್ರಯದಿಂದ ನೋಡಬಂದರು. ಜಯಮಂಗಳ ಶುಭಮಂಗಳ. ತಂದೆ ತಾಯಿ ಸಹಿತ ಬಂಧು ಬಳಗಗಳು ಬಂದರು. ರಂಬೆಗಳು ಗೆಳತಿಯರೆಲ್ಲ ರೂಪದಿಂದರು. ಅಂದು ಸತ್ತಾತನು ಹೇಗೆ ಬದುಕಿದನು ಎಂದು ಸಂಭ್ರಮಾಶ್ರಯದಿಂದ ಕೇಳುತ್ತಿದ್ದರು. ಜಯಮಂಗಳ ಶುಭಮಂಗಳ. ಏನು ನೋಗಿಯೇ ನೂದಿ ಏನು ಬಾಗಿನ ಕೊಟ್ಟಿ ಎಂದು ಮಾವಯ್ಯ ಸೊಸೆಯ ಕೇಳಲು ಆಷಾಢ ಮಾಸದಲ್ಲಿ ಅಮಾವಾಸ್ಯ ದಿನದಲ್ಲಿ ದೇವಿಗೆ ಗೌರಿಯ ನೂಗಿದೆ ಎಂದಳು. ಜಯಮಂಗಳ ಶುಭಮಂಗಳ. ಹಿಂಡಿ ಮಣವನ್ನೇ ತೆಗೆದು ಭಂಡಾರವು ಮಾಡಿ ಮಣ್ಣಿನ ದೀಪಿಕೆಯು ಮಾಡಿ ಗಂಧಾಕ್ಷತೆ ಧೂಪ ದೀಪಗಳಿಂದ ಪೂಜಿಸಿ ಗಂಡನ್ನ ಪ್ರಾಣವ ಪಡೆದನೆಂದನತ. ಜಯಮಂಗಳ ಶುಭಮಂಗಳ. ಕಾನನದೊಳಗೆ ಗೌರಿ ಶಂಕರನ ಪೂಜಿಸಿ ದಾನ ದೀಪಿಕೆ ನೋಗಿದೇನು ಶಂಭು ಶಂಕರ ಪಾರ್ವತಿಯು ಕೊಟ್ಟವರ ಎಂದು ಅಂಗಳೆ ನುಡಿದಳು ಅತ್ತೆ ಕೂಡ. ಜಯಮಂಗಳ ಶುಭಮಂಗಳ. ಕಂದ ಸೊಸೆಯನ್ನು ಅಂದಣವನ್ ಏರಿಸಿ ಬಂದರು ಬಹಳ ಸಂಭ್ರಮದಿಂದಲೇ. ತಂದೆ ತಾಯಿಗಳು ಹಿಂದಿನ ವಾರ್ತೆಯನ್ನು ಕೇಳಿ ಆನಂದದಿಂದ ಹರಿಸಿದರು. ಜಯಮಂಗಳ ಶುಭಮಂಗಳ. ಅಷ್ಟು ಜನರ ಸಹಿತ ಪಟ್ಟಣವ ಪೊಕ್ಕರು ಶ್ರೇಷ್ಠ ಸಿಂಹಾಸನವೇರಿಸುತ್ತರು. ಅಷ್ಟು ಜನರಿಗೆ ಉಡುಗೊರೆಗಳನ್ನು ಕೊಟ್ಟು ಭೂಪ ಪಟ್ಟ ಕಟ್ಟಿದನು ಕಾಳಿಂಗರಾಯನಿಗೆ. ಜಯಮಂಗಳ ಶುಭಮಂಗಳ. ಅಣ್ಣ ಅತ್ತಿಗೆಯು ತಮ್ಮ ಮನದೊಳಗೆ ಕೊರಗಲು ಮನ್ನಿಸಿ ಅವರ ಕರಸರಿಸಿದರು. ಎನ್ನ ದೋಷಕ್ಕೆ ನೀವೇನು ಮಾಡುವಿರೆಂದು ಸಂತೋಷದಲ್ಲಿ ಅವರನ್ನು ಕರೆದಳು. ಜಯಮಂಗಳ ಶುಭಮಂಗಳ. ಪತಿವ್ರತ ಸ್ತ್ರೀಯರಿಗೆ ಕ್ರೋಧವಿಲ್ಲವೆಂದು ಪೃಥ್ವಿಯೊಳಗೆ ಜನರು ಹೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವನ್ನು ಆಳಿ ಕೀರ್ತಿಯಿಂದಲೇ ಉತ್ತಮ ಗತಿ ಪಡೆದರು. ಜಯಮಂಗಳ ಶುಭಮಂಗಳ. ಅಡವಿ ಅರಣ್ಯಕ್ಕೆ ಹೋಗಿ ಕಡೆಯಿಲ್ಲದರ ಅವರಾಗಿ ಮೃಡನ ಸತಿ ಪಾರ್ವತಿ ಬಂದು ಕಥೆಯ ಕೇಳಲು ದೃಢ ಮನದಲ್ಲಿ ಪತಿವ್ರತ ನೂತ ಈ ನೋಗಿಯನ್ನು ಪಡವಿಯ ಮೇಲೆ ಹರಿದು ಬಂತು. ಜಯಮಂಗಳ ಶುಭಮಂಗಳ. ಸೃಷ್ಟಿಯ ಮೇಲಿರುವ ಚಿಕ್ಕ ಮನುಜರು ಈ ನೋಗಿ ಗೌರಿಹರನ ಸ್ಮರಿಸಿ ಮಾಡಲು ಪ್ರಾಣವಲ್ಲಭಗೆ ಬಂದ ಗಂಡಗಳೆಲ್ಲವೂ ಈಡಾಡಿ ಹೋಗುವುದು ಅರೆಗಳಿಗೆ ಒಳಗೆ. ಜಯಮಂಗಳ ಶುಭಮಂಗಳ. ದೀವಿಕೆ ನೋಗಿಯು ಯಾವಾಗ ಬರುವುದು ಎಂದು ಕೇಳಿಕೊಂಬುವರು ಸತಿಯರೆಲ್ಲ. ತಾಮರೆ ತಟದಲ್ಲಿ ಮಾಣಿಕ್ಯದ ಕಂಬವು ನಾರಿಯರು ತಂದು ಇಳಿಸುವರಾಗ. ಜಯಮಂಗಳ ಶುಭಮಂಗಳ. ಚಿನ್ನದ ಕಂಬಕ್ಕೆ ರತ್ನದ ಬೊಟ್ಟಿಟ್ಟು ಮುತ್ತಿನ ದೀವಿಕೆಯು ಮಾಡಿ ಮತ್ತೆ ಪೂಜಿಸುವರು ಗೌರಿ ಶಂಕರನನ್ನು. ಮುತ್ತೈದರು ತಮ್ಮ ನೋಗಿಯ ನೋವರು. ಜಯಮಂಗಳ ಶುಭಮಂಗಳ. ಉಂಡೆ ಮಣ್ಣಿನ ತೆಗೆದು ಭಂಡಾರವು ಮಾಡಿ ಬಣ್ಣದ ದೀವಿಕೆಯನ್ನು ಮಾಡಿ ಗಂಧಾಕ್ಷತೆ ಪುಷ್ಪಧೂಪ ದೀಪಗಳನ್ನೇ ಹಚ್ಚಿ ಅಂಬೆ ಗೌರಿಯನ್ನ ಪೂಜಿಸುವರು. ಜಯಮಂಗಳ ಶುಭಮಂಗಳ. ಹುಗ್ಗಿ ಹೂರಣ ಕಡುಬು ದೊಡ್ಡ ಎಣ್ಣೋರಿಗೆ ಹಪ್ಪಳ ಅದಿರಿಸ ಆಂಬಡೆ ಪಾಯಸವು 9 ಭಕ್ಷಣಗಳ ನೈವೇದ್ಯವನ್ನಿಟ್ಟು ಅತಿಭಕ್ತಿಯಿಂದಲೇ ಹಸ್ತವ ಮುಗಿವರು. ಜಯಮಂಗಳ ಶುಭಮಂಗಳ. ನೂಲು ದಾರಕ್ಕೆ ತಾಳೆ ಹೂವಿನ ಕಟ್ಟಿ ಗಿಣಿಸಿ 9 ಗಂಟುಗಳನ್ನೇ ಹಾಕಿ ದೀವಿಕೆ ಮುಂದಿಟ್ಟು ನೋಗಿಯನ್ನು ನೂದು ನಾರಿಮಣಿಯರು ದಾರ ಕಟ್ಟಿಕೊಂಬುವರು. ಜಯಮಂಗಳ ಶುಭಮಂಗಳ. ಜ್ಯೋತಿ ಈಶ್ವರನಿಗೆ ಸಕಲ ಸನ್ಮತಿ ಕೊಡುವನಿಗೆ ಶಂಭು ಶಂಕರನ ರಾಣಿ ಪಾರ್ವತಿ ದೇವಿಗೆ ಚೆಲುವ ಕಾಂತೆಯರೆಲ್ಲರೂ ಕೂಡಿ ಚಿನ್ನದಾರತೆ ಎತ್ತಿ ಬೆಳಗಿದರು. ಜಯಮಂಗಳ ಶುಭಮಂಗಳ. ಜಯಮಂಗಳ ಶುಭಮಂಗಳ. ಇತಿ ದೀವಿಕೆ ಅಮಾವಾಸ್ಯ ಕಥೆ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು.